ಸೊ ನಮ್ಮ ರಾಯಲ್ ಎನ್ಫೀಲ್ಡ್ಗೆ ಬಂದು ಓರಿಂಗ್ ಅಂತ. ಸೊ ಇವ್ರ ಕಡೆಯಿಂದ ನೀವು ಏನಾದರೂ ಬುಕ್ ಮಾಡಿದ್ರೆ ಲೈಕ್ ನಿಮಗೆ ತುಂಬ ಬೇಗ ಡಿಲಿವರಿ ಸಿಗುತ್ತೆ. ಇವಾಗ ಒಂದು ಬೋನಸ್ ಟಿಪ್ ಕೊಟ್ಬಿಡ್ತೀನಿ ನೋಡಿ ಲೂಬಿಂಗ್ ಟೈಮಲ್ಲಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಸ್ವಾಗತ ಇನ್ನೊಂದು ಹೊಸ ವೀಡಿಯೋಗೆ. ನಾವಿವತ್ತು ವಾಪಸ್ ಬಂದಿದ್ದೀವಿ ಇನ್ನೊಂದು ಹೊಸ ವೀಡಿಯೋ ಜೊತೆ. ಸೊ ನೀವು ನೋಡಿರ್ಬೋದು ನನ್ನ ಗಾಡಿ ತುಂಬಾ ಗಲೀಜಾಗೋಗಿದೆ. ಸೊ ತೋರಿಸ್ತೀನಿ ನೋಡಿ ಗಲೀಜ್ ಹೆಂಗೆ ಹೆಂಗಾಗಿದೆ ಅಂತ. ಸೊ ಇಲ್ಲಿ ನೋಡಿ ಫುಲ್ಲು ಆಯಿಲ್ ಎಲ್ಲ ಲೀಕ್ ಆಗಿ ಲೈಕ್ ಇಲ್ಲೆಲ್ಲ ಸ್ವಲ್ಪ ಲೂಸ್ ಆಗೋದಕ್ಕೆಲ್ಲ ಆಯಿಲ್ ಹಾಕಿರ್ತೀನಿ, ಚೈನ್ಗೆ ಆಯಿಲ್ ಹಾಕಿರ್ತೀವಿ. ಸೊ ಅವೆಲ್ಲ ಫುಲ್ಲು ಗಲೀಜಾಗೋಗಿದೆ, ಗಬ್ಬೆದೋಗ್ಬಿಟ್ಟಿದೆ. ನೋಡೋಕ್ಕೂ ಫುಲ್ಲು ಟ್ರಯಲ್ಸ್ ಎಲ್ಲ ಮಾಡಿ. ಸೊ ಇಲ್ಲಿ ಕೆಳಗಡೆ ನೋಡಿ ಇಲ್ಲೆಲ್ಲ ಫುಲ್ಲು ಗಬ್ಬೆದೋಗ್ಬಿಟ್ಟಿದೆ. ಆಮೇಲೆ ಇಂಜಿನ್ ಪಾರ್ಟು ಆರೆಂಜ್ಗೆ ಎಲ್ಲ ಫುಲ್ ಹೋಗ್ಬಿಟ್ಟಿದೆ. ಇಲ್ಲೆಲ್ಲ ನೋಡಿ ಫುಲ್ಲು ಮಳೆ ಬಂದು ಕೆಸಲೆಲ್ಲ ಹಾಸಿ ಗಬ್ಬೆದೋಗ್ಬಿಟ್ಟಿದೆ, ನೋಡ್ತಾ ಇದ್ದಾನೆ ಅನಿಸುತ್ತೆ. ಸೊ ಗಾಡಿ ವಾಶ್ ಮಾಡ್ಸೋಣ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಸೊ ಗಾಡಿ ವಾಶ್ ಮಾಡಬೇಕಾದ್ರೆ ಒಂದು ಎರಡು ಮೂರು ರೂಲ್ಸ್ಗಳಿರ್ತವೆ, ಅವೆಲ್ಲ ಫಾಲೋ ಮಾಡಬೇಕು. ಲೈಕ್ ಯಾವ ಥರ ಅಂದರೆ ಮೇನಾಗಿ ಚೈನ್ ಕ್ಲೀನ್ ಅವರು ಅಷ್ಟು ಮಾಡೋದಿಲ್ಲ. ಸೊ ನಾವು ಕರೆಕ್ಟಾಗಿ ಫಸ್ಟು ಚೈನ್ನ ಕ್ಲೀನ್ ಮಾಡಿಸ್ಬಿಡ್ಬೇಕು. ಸೊ ನೋಡಿ ಚೈನೆಲ್ಲ ಫುಲ್ಲು ನಾ ಹತ್ತೋಗಿ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೋಡಿ ಎಲ್ಲ ಹಂಗೆ ಸಿಗಬಾರ್ದು, ಹಿಂಗೆ ಫುಲ್ಲು ವೈಟ್ ಆಗೋಗುತ್ತೆ ಚೈನು. ಆ ರೇಂಜ್ಗೆ ಕ್ಲೀನಾಗಿರಬೇಕು, ಆವಾಗ ಸಕ್ಕದಾಗಿರುತ್ತೆ. ಈ ಥರ ಇಷ್ಟೊಂದು ಗಲೀಜಾಗಿದೆ. ಸೊ ಫಸ್ಟು ಚೈನ್ನ ಕ್ಲೀನ್ ಮಾಡಿಬಿಡೋಣ. ಸೊ ಚೈನ್ನ ಕ್ಲೀನ್ ಮಾಡೋದಕ್ಕೆ ನಾನು ಒಂದೆರಡು ಐಟಮ್ನ ತೋರಿಸ್ತೀನಿ, ಜಸ್ಟ್ ಎ ಮಿನಿಟ್ ಇದೆ. ಸೊ ಇಲ್ಲಿ ನೋಡಿ ಇವಾಗ ನಮ್ಮ ಹತ್ರ ಚೈನ್ ಲೂಬ್ ಇದೆ ಮತ್ತು ಚೈನ್ ಕ್ಲೀನ್ ಇದೆ. ಸೊ ಎರಡೂ ಬಂದುಬಿಟ್ಟು ಮೋಟುಲ್ ಕಂಪ್ನಿದು. ಸೊ ಇದನ್ನು ನಮಗೆ ಟಾಪ್ ಬ್ಲಾಕ್ ಅವರು ಕೊಟ್ಟು ಕಳಿಸಿದ್ದಾರೆ. ಸೊ ರಿವ್ಯೂ ಮಾಡೋಣ ಹೆಂಗಿದೆ ಏನು ಕತೆ ಹೇಳ್ತೀನಿ. ಸೊ ಬನ್ನಿ ಫಸ್ಟು ಅನ್ಬಾಕ್ಸ್ ಮಾಡೋಣ ಇದನ್ನ. ಸೊ ಓಪನ್ ಮಾಡಿದ್ವಿ ನೋಡಿ, ಎಸ್ ಎಲ್ಲ ಇದೆ. ಆಮೇಲೆ ಇದನ್ನ ಎಲ್ಲಿಂದ ತಂದಿದ್ದು ಅಂದರೆ ನೋಡಿ ಟಾರ್ಕ್ ಬ್ಲಾಕ್. ಸೊ ಇವ್ರ ಕಡೆಯಿಂದ ನೀವು ಏನಾದರೂ ಬುಕ್ ಮಾಡಿದ್ರೆ ಲೈಕ್ ಏನೇ ಕಾರ್ಗೆ ರಿಲೇಟೆಡು ಆಗಿದೆ, ಬೈಕ್ ರಿಲೇಟೆಡ್ ಏನೇ ಆಗಿದ್ದು ನಿಮಗೆ ತುಂಬ ಬೇಗ ಡಿಲಿವರಿ ಸಿಗುತ್ತೆ. ಮತ್ತು ವೆಯ್ಟ್ಸು ಎಲ್ಲ ಚೆಕ್ ಮಾಡಿ ಹೋಗಿ ಫುಲ್ ಎಲ್ಲ ಕ್ರೇ ನನಗೂ ನೋಡಿ ತುಂಬ ಬೇಗ ಡಿಲಿವರಿ ಕೊಟ್ಟರು. 24 ಅವರ್ಸಲ್ಲಿ ಸಿಕ್ಬಿಡ್ತು ನನಗೆ. ಸೊ ಕ್ರೇಜಿ ಅಂದರೆ ಅದೇ, ನಿಮಗೂ ಏನಾದರೂ ಎಮರ್ಜೆನ್ಸಿ ಅರ್ಜೆಂಟ್ ಬೇಕಾಗಿತ್ತು ಅಂದರೆ ತೊಗೋಬೋದು. ಸೊ ಇದು ಬಂದುಬಿಟ್ಟು ಮೋಟುಲ್ MCK C1 ಮತ್ತು C2 ಅಂತ, ಒಂದು ಚೈನ್ ಕ್ಲೀನದು ಇನ್ನೊಂದು ಚೈನ್ ಲೂಬು. ಸೊ C1 ಬಂದುಬಿಟ್ಟು ಚೈನ್ ಕ್ಲೀನದು, C2 ಬಂದುಬಿಟ್ಟು ಚೈನ್ ಲೂಬ್ ಆಗಿರುತ್ತೆ. ಸೊ ಫಸ್ಟು ಚೈನ್ ಕ್ಲೀನ್ ಮಾಡಬೇಕು. ಇದಕ್ಕಿಂತ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಟಾಕ್ ಬ್ಲಾಕ್ ಅವ್ರದು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ನಿಮ್ಗೆ ಬೈಕ್ ರಿಲೇಟೆಡು ಕಾರ್ ರಿಲೇಟೆಡ್ ಏನೇ ಬೇಕಿದ್ರು ಇವ್ರ ಹತ್ರ ಸಿಗುತ್ತೆ. ಹೋಗಿ ಫಾಲೋ ಮಾಡಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಮ ಬೈಕ್ ರಿಲೇಟೆಡ್ ಏನೇ ಇದು ಇವ್ರ ಹತ್ರ ಕೇಳ್ಬೋದು, ತುಂಬ ಬೇಗ ರೆಸ್ಪಾನ್ಸು ಮಾಡ್ತಾರೆ. ಹೋಗಿ ಮಾಡಿ. ಇವಾಗ ನಾನು ಮೋಟುಲ್ ಅವರ C1 ಚೈನ್ ಕ್ಲೀನರ್ ತೊಗೊಂಡಿದ್ದೀನಿ. ಸೊ ಇದು ಬಂದುಬಿಟ್ಟು ನಿಮಗೆ ನಾರ್ಮಲಾಗಿ 4-5 ಥರ ಚೈನ್ ರಿಂಗ್ಸ್ ಬರುತ್ತೆ. ಓ ರಿಂಗ್ ಅಂತ ಬರುತ್ತೆ, ಎಕ್ಸ್ ರಿಂಗ್ ಅಂತ ಬರುತ್ತೆ, ಮತ್ತು ಝೆಡ್ ರಿಂಗ್ ಅಂತ ಬರುತ್ತೆ. ಸೊ ಎಲ್ಲ ಥರ ಇದೂ ನಿಮಗೆ ಇದನ್ನ ಯೂಸ್ ಮಾಡ್ಬೋದು. ಲೈಕ್ ಒಂದೊಂದು ಚೈನ್ ಲೂಪ್ ಬಂದುಬಿಟ್ಟು ಒಂದೊಂದು ಥರ ಇದಕ್ಕೆ ಅಂತಲೇ ಇರುತ್ತೆ, ಒಂದೊಂದು ಚೈನ್ ಕ್ಲೀನರ್ ಬಂದು ಇದಕ್ಕೆ ಅಂತಲೇ ಇರುತ್ತೆ. ನಾರ್ಮಲಾಗಿ ನೀವು ಡೀಸೆಲ್ ಏನಾದರೂ ಯೂಸ್ ಮಾಡ್ತಿದ್ದೀರಾ ಅಂದರೆ ಈ ಚೈನ್ಸ್ಗೆಲ್ಲ ಏನಾಗುತ್ತೆ, ಅದಕ್ಕೆ ಓ ರಿಂಗ್ ಅಂತ ಇರುತ್ತೆ. ಸೊ ನಮ್ಮ ರಾಯಲ್ ಎನ್ಫೀಲ್ಡ್ಗೆ ಬಂದು ಓ ರಿಂಗ್ ಬಂದುಬಿಟ್ಟು ನಿಮಗೆ ಬೇಗ ಹಾಳಾಗೋಗುತ್ತೆ. ಲೈಕ್ ಡೀಸೆಲ್ ತುಂಬ ಯೂಸ್ ಮಾಡ್ತಾ ಇದ್ದರೆ ಅದು ತುಂಬ ಬೇಗ ಹಾಳು ತಿನ್ಬಿಡುತ್ತೆ ಎಲ್ಲನೂ. ಸೊ ನಿಮ್ಮ ಚೈನು ಡ್ಯೂರಬಿಲಿಟಿ ಹೋಗ್ಬಿಡುತ್ತೆ. ಸೊ ಈ ಚೈನ್ ಕ್ಲೀನರ್ ಜೊತೆ ಬ್ರಷ್ ತೊಗೊಂಡು ನೀಟಾಗಿ ಆರಾಮಾಗಿ ಉಜ್ಜಿಬಿಟ್ರೆ ಫುಲ್ ಸೂಪರ್ ಗುರು. ನೀವು ಚೈನ್ ಕ್ಲೀನಿಂಗ್ ಬ್ರಷ್ ಅಂತ ಬರುತ್ತೆ ಅದನ್ನ ತೊಗೋಬೋದು, ಬಟ್ ನಾನು ಚೈನ್ ಕ್ಲೀನಿಂಗ್ ಬ್ರಷ್ ಎಲ್ಲ ಯಾವುದು ತೊಗೊಂಡಿಲ್ಲ. ನೀಟಾಗಿ ಹಲ್ಲುಜ್ಜೋದೊಂದು ಯಾವುದೋ ಬ್ರಷ್ ಬರುತ್ತಲ್ಲ ಅದೇ ಹೊಸ ಬ್ರಷ್ ಅಂತ ತೊಗೋತೀನಿ. ಸೊ ಎವ್ರಿ ಟೈಮ್ ವಾಶ್ ಮಾಡಬೇಕಾದ್ರೆ ಒಂದೊಂದು ಬ್ರಷ್ನ ಯೂಸ್ ಮಾಡ್ತೀನಿ ಮತ್ತು ಬಿಸಾಕ್ಬಿಡ್ತೀನಿ. ಸೊ ನೀವು ಅದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಬನ್ನಿ ಫಸ್ಟು ಚೈನ್ನ ಸ್ಪ್ರೇ ಮಾಡಬೇಕು, ಅದಕ್ಕಿಂತ ಮುಂಚೆ ಬ್ರಷ್ನ ತೊಗೊಬರೋಣ. ಸೊ ಒಂದು ಹೊಸ ಬ್ರಷ್ನ ತಂದಿದ್ದೀನಿ. ಸೊ ಚೈನ್ ಕ್ಲೀನ್ ಮಾಡೋದಕ್ಕೆ ಒಂದು ಮೇನ್ ರೂಲ್ ಏನಪ್ಪ ಅಂದರೆ ನೀವು ಗಾಡಿನ ಆನ್ ಮಾಡೋಕ್ಕೆ ಹೋಗಬೇಡಿ. ಆನ್ ಮಾಡಿದ್ರೆ ಏನಾಗುತ್ತೆ, ಮಿಸ್ಸಾಗಿ ಬೆರಳನ್ನ ಕಟ್ ಮಾಡ್ಕೊಳ್ಳೋ ಸೀನ್ಗಳಿರ್ತವೆ. ನಮ್ಮ ಹುಡುಗರು ಎಷ್ಟೊಂದು ಜನ ಮಾಡ್ಕೊಂಡಿದ್ದಾರೆ, ನಾನು ಒಂದ್ಸಲ ಕಟ್ ಮಾಡ್ಕೊಂಡಿದ್ದೀನಿ, ಅದೇ ಕಂಪ್ಲೀಟ್ ಬೆರಳೆಲ್ಲ ಹೋಗಿಲ್ಲ ಬಟ್ ಸ್ಕಿನ್ ಹೋಗಿದೆ, ಮತ್ತು ಅದು ರೀ ಗ್ರೋತ್ ಆಯಿತು. ಬಟ್ ಬೇಡ, ರಿಸ್ಕೇ ಬೇಡ, ನಾರ್ಮಲಾಗಿ ತೊಗೊಳ್ಳಿ. ಒಂದೆರಡು ಸಲ ಹಿಂಗೆ ಅಲ್ಲಾಡಿಸಿ ಅಲ್ಲಾಡಿಸ್ಬಿಟ್ಟು ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಸೊ ನೀಟಾಗಿ ಈ ಥರ ಕೈಯಲ್ಲೇ ಟೈರ್ನ ನೀಟಾಗಿ ತಿರುಗಿಸ್ಕೊಂಡು ಒಂದು ರೌಂಡ್ ಕಂಪ್ಲೀಟಾಗಿ ಹೊಡೆದ್ಬಿಟ್ಟು 2 ನಿಮಿಷ ಬಿಟ್ಟಮೇಲೆ ಸ್ವಲ್ಪ ನೆನೆಯುತ್ತದು. ಆಮೇಲೆ ನೀಟಾಗಿ ಬ್ರಷ್ ತೊಗೊಂಡು ಪರ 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 ಅಂತ ಹಿಂಗೆ ಉಜ್ಜಬೇಕು. ಬರೀ ಹಿಂದೆಗಡೆ ಮತ್ತು ಸೈಡ್ ಉಜ್ಜಿಬಿಡ್ತೀರಾ, ನಾರ್ಮಲಾಗಿ ಬಿಹೈಂಡ್ ಇಲ್ಲೂ ಉಜ್ಜಬೇಕು. ಸೊ ಆವಾಗ ಕ್ಲೀನಾಗಿ ಇರುತ್ತೆ. ನಿಮಗೆ ಚೈನ್ ಕ್ಲೀನಿಂಗ್ಗೆ ನಾರ್ಮಲಾಗಿ 2-3 ಥರ ಐಟಮ್ ಯೂಸ್ ಮಾಡ್ಬೋದು. ಒಂದು ಡೀಸೆಲ್ ಯೂಸ್ ಮಾಡ್ಬೋದು, ಚೈನ್ ಕ್ಲೀನರ್ಸ್ ಯೂಸ್ ಮಾಡ್ಬೋದು, WD-40 ಯೂಸ್ ಮಾಡ್ಬೋದು. ಬಟ್ ಓರಿಂಗ್ಸ್ಗೆಲ್ಲ ನೀವು ಚೈನ್ ಕ್ಲೀನರ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಚೈನ್ ರಿಪ್ಲೇಸ್ ಮಾಡೋದು ಸ್ವಲ್ಪ ಡ್ಯೂರಬಿಲಿಟಿ ಬರುತ್ತೆ, ಬಾಳಿಕೆ ಬರುತ್ತೆ, ಇಲ್ಲ ಅಂದರೆ ಎಲ್ಲ ಹಾಳಾಗೋಗುತ್ತೆ. ಗುರು ಸುಮ್ಮನೆ ಹಾಳು ಮಾಡ್ಕೋಬೇಡಿ ಗಾಡಿ ಐಟಮ್ಸ್ನೆಲ್ಲ. ಕಮ್ಮಿ ಆಯಿತು ಅಂದರೆ ಇನ್ನೊಂದು ಸಲ ಹಿಂಗೆ ಚೆಕ್ ಮಾಡಿ, ಒಂದು ಸಲ ಹಿಂಗೆ ನೋಡಿ ಹಿಂಗೆ ಹೊಡಿದಿ. 2 ನಿಮಿಷ ಬಿಟ್ಬಿಡ್ಬೇಕು ಹಿಂಗೆ. ಸೊ 2 ನಿಮಿಷ ಬಿಟ್ಟರೆ ಅದೂ ಎಲ್ಲ ಕಡೆ ಆಯಿಲ್ ಎಲ್ಲ ಲೈಟಾಗಿ ಲೂಸ್ ಅಪ್ ಆಗುತ್ತೆ. ಸೊ ಆವಾಗ ನೀವು ನೀಟಾಗಿ ಹಿಂಗೆಲ್ಲ ಉಜ್ಜಿಬಿಡಿ ಚೆನ್ನಾಗಿ.
ಎನ್ಫೀಲ್ಡ್ ಓನರ್ಸ್ ಬನ್ನಿ ಇಲ್ಲಿ ಈ ಪೋರ್ಷನಲ್ಲಿ ನಿಮಗೆ ಫುಲ್ಲು ಗಲೀಜು ತುಂಬ್ಕೊಂಡಿರುತ್ತೆ ಎನಿ ಟೈಮ್ ಕ್ಲೀನ್ ಮಾಡಿ ಇಟ್ಕೊಂಡಿದೆ ಕೆಟ್ಟದಾಗಿ ಕಾಣಿಸುತ್ತೆ. ಇನ್ನು ಇಲ್ಲಿಂದೆಲ್ಲ ಉಜ್ಜಬೇಕು ನೋಡಿ, ಈ ಪೋರ್ಷನ್ ಇಟ್ಕೊಳ್ಳಿ ಇಲ್ಲಿಂದ ಲೈಕ್ ನೋಡಿ ಈ ಪೋರ್ಷನಿಂದೆಲ್ಲ ನೀಟಾಗಿ ಉಜ್ಜಬೇಕು. ಅದಕ್ಕೇ ಗಾಡಿನ ಆನ್ ಮಾಡಬೇಡಿ ಅಂದಿದ್ದು, ಆನ್ ಮಾಡಿ ಅನ್ನೋದು ಇಟ್ಕೊಂಡ್ರೆ ಪವರ್ಗೆ ಎಳ್ಕೊಂಡು ಹೋಗಿ ಕಟ್ಟಾಗ್ಬಿಡುತ್ತೆ. ಸೊ ರಿಸ್ಕೇ ಬೇಡ, ಯಾವತ್ತಿದು ಆಫ್ ಮಾಡಿ ನಿಧಾನಕ್ಕೆ ನೀಟಾಗಿ ಕಟ್ ಮಾಡಿ. ಹಿಂಗಿಟ್ಕೊಂಡು ನಿಂತ್ಕೊಂಡಿದೆ ಲೈಕ್ ಆರಾಮಾಗಿ ಹಿಂಗೆ ತಿರುಗಿಸ್ತಾ ಇದೆ ಟೈರ್ನ. ನಮ್ಮ ಪ್ರಕಾರ ಇವಾಗ ಚೈನ್ಗೆ ಫುಲ್ ಕ್ಲೀನಿಂಗ್ ಆಯಿತು. ಸೊ ಬನ್ನಿ ಅಂತ ಹೋಗ್ಬಿಟ್ಟು ವಾಷಿಂಗ್ ಮಾಡಿಸ್ಕೊಬರೋಣ. ಸೊ ಫುಲ್ ಮಸ್ತಾಗಿ ಕಡಾಕಾಗಿ ತೊಳಿತಾರಪ್ಪ, ನನಗಂತೂ ಹೆವಿ ಇಷ್ಟ ಆಯಿತು. ಸೊ ಕೊನೆಗೂ ಫುಲ್ ವಾಶಾಗಿ ತೊಗೊಬಂದಿದ್ದೀನಿ. ನಿಮ್ಗೆ ಇವಾಗ ಒಂದು ಬೋನಸ್ ಟಿಪ್ ಕೊಟ್ಬಿಡ್ತೀನಿ ನೋಡಿ, ಲೂಬಿಂಗ್ ಟೈಪ್ ಗಾಡಿ ವಾಶ್ ಆಗಿದ ತಕ್ಷಣವೇ ಲೂಬ್ ಮಾಡ್ಸೋಕ್ಕೆ ಹೋಗಬೇಡಿ. ಅವ್ರು ಎಷ್ಟೇ ಏದು ಹೊಡೆದಿರಲಿ ಏನೇ ಹೊಡೆದಿರಲಿ ಚೈನಲ್ಲಿರೋ ಇದು ನೀರೆಲ್ಲ ಫುಲ್ ಡ್ರೈ ಆಗಬೇಕು, ಅದಾದಮೇಲೆ ಲೂಬ್ ಹೊಡಿಬೇಕು. ಲೂಬ್ ಹೊಡೆದ ತಕ್ಷಣವೂ ಗಾಡಿ ಎತ್ಕೊಂಡು ಹಂಗೆ ಹೋಗ್ಬಿಡ್ಬೇಡಿ, ಲೂಬ್ ಹೊಡೆದು ಒಂದು ಮೂರನ್ನ ಕವರ್ ಅದು ಬಿಡಬೇಕು. ಸೊ ಲೂಬ್ ಎಲ್ಲ ನೀಟಾಗಿ ಸೆಟ್ ಆಗುತ್ತೆ, ಇಲ್ಲ ಆವಾಗ ನಿಮಗೆ ಒಂದು ಕರೆಕ್ಟಾಗಿ 300-400 ಕಿಲೋಮೀಟರ್ಸ್ ಹೋಗ್ಬೋದು, ಇಲ್ಲ ಅಂದರೆ 50-60 ಕಿಲೋಮೀಟರ್ಸ್ಗೆ ಎಲ್ಲ ಡ್ರೈ ಆಗೋಗುತ್ತೆ. ಸೊ ಇದೊಂದು ಬೋನಸ್ ಟಿಪ್ ಥರ ತೊಗೊಳ್ಳಿ. ನಾವು ಚೈನ್ ಲೂಬಿಂಗ್ಗೆ ಮೋಟರ್ ಅವ್ದೇ ಸೇರಿದ್ವಿ, ಟಾಕ್ ಬ್ಲಾಕಿಂದ ಕೊಟ್ಟು ಕಳಿಸಿದ್ದಾರೆ. ಸೊ ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಬನ್ನಿ ಒಂದು 4-5 ಅವರ್ಸ್ ಆಗಲಿ ಲೂಬ್ ಮಾಡ್ತೀನಿ. ಲೂಬ್ ಮಾಡಬೇಕಾದ ಒಂದು 2-3 ಪಾಯಿಂಟ್ಸ್ನ ಹೇಳ್ತೀನಿ ನಿಮಗೆ. ಸೊ ಆವಾಗಲೇ ಹೇಳಿದ್ನಲ್ಲ MCK C2 ಅಂತ, C1 ಬಂದುಬಿಟ್ಟು ನಿಮಗೆ ಚೈನ್ ಕ್ಲೀನರು, C2 ಬಂದುಬಿಟ್ಟು ಚೈನ್ ಲೂಬು. ಸೊ ಬನ್ನಿ ಚೈನ್ನ ಲೂಬ್ ಮಾಡ್ಬಿಡೋಣ. ಸೊ ಚೈನ್ ಲೂಬ್ ಮಾಡೋದಕ್ಕೆ ಒಂದು 2-3 ರೂಲ್ಸ್, ಫಸ್ಟ್ ಗಾಡಿ ವಾಶ್ ಮಾಡಿಸಿದ ಮೇಲೆ ಚೈನ್ಗೆ ಲೂಬ್ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಚೈನಲ್ಲಿ ಇನ್ನೂ ನೀರಿರುತ್ತೆ. ಸೊ ನೀರೆಲ್ಲ ಇಳಿದು ಒಂದು ಸ್ವಲ್ಪ ಒಣಗಿದ ಮೇಲೆ ಲೂಬ್ ಹಾಕಿದ್ರೆ ಚೈನಲ್ಲಿ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ತುಂಬ ಬೇಗ ಲೂಬೆಲ್ಲ ಇಳಿದೋಗುತ್ತೆ, ನಿಮಗೆ ತುಂಬ ಕಿಲೋಮೀಟರ್ಸ್ ಬರಲ್ಲ. ನೆಕ್ಸ್ಟು ಗಾಡಿನ ಆನ್ ಮಾಡಬೇಕು ಗೇರ್ ಹಾಕಿ, ಇಲ್ಲ ಅಂದರೆ ನಾವು ಕೈಯಲ್ಲೇ ಹಾಕ್ತೀವಿ ಅಂದರೆ ಹಂಗೂ ಮಾಡ್ಬೋದು, ಬಟ್ ಆವಾಗ ತುಂಬ ಜಾಸ್ತಿ ಇದಾಗುತ್ತೆ. ಲೈಕ್ ತೊಗೊಳ್ಳಿ ಹಿಂಗೆ ಶೇಕ್ ಮಾಡಿಬಿಟ್ಟು ಈ ಪೋರ್ಷನ್ ತೊಗೊಳ್ಳಿ, ಇಲ್ಲಾಂದರೆ ಈ ಪೋರ್ಷನ್ ನೋಡಿ. ಸೊ ಈ ಪೋರ್ಷನ್ ನೋಡಿ, ಈ ಪೋರ್ಷನ್ ಹತ್ರ ಹಿಂಗೆ ಹಿಡ್ಕೊಂಡು ಹಿಂಗೆ ತಿರುಗ್ಸೋಕೆ ಕರೆಕ್ಟಾಗಿ ಕೈಯಲ್ಲಿ ನೀವೇ ತಿರುಗಿಸ್ತಾಕ್ಬೋದು. ಸೊ ನೋಡಿ ನೀಟಾಗಿ ಸೊ ಈಗ ಚೈನ್ ಲೂಬ್ ಆಗಿದೆ. ಸೊ ನೆಕ್ಸ್ಟು ಈ ಕಡೆ ಬನ್ನಿ, ಈ ಸೈಡಿಂದ ಒಂದು ಸ್ವಲ್ಪ ಲೈಟಾಗಿ, ಬಟ್ ಈ ಸೈಡಿಂದ ಮಾಡೋದು ವೇಸ್ಟು, ಯಾಕಂದರೆ ಎಲ್ಲ ಕೆಳಗಡೆ ಹಂಗೆ ಹೋಗ್ಬಿಡುತ್ತೆ ಇದಾಗಲ್ಲ, ಬಟ್ ಆ ಕಡೆಯಿಂದ ಮಾಡಿದ್ರೆ ಚೈನ್ ಕರೆಕ್ಟ್ ಆಗುತ್ತೆ. ಚೈನ್ ಲೂಬ್ ಮಾಡಬೇಕಾದ್ರೆ ನೋಡಿ, ನೀವು ಹಿಂಗೆ ಹಾಕಿದಾಗ ಅದು ನೀಟಾಗಿ ಚೈನ್ ಮೇಲೆ ಬೀಳಬೇಕು. ಸೊ ಈ ಪೋರ್ಷನಲ್ಲೇ ಇರುತ್ತೆ, ಸ್ಪ್ರಾಕೆಟಲ್ಲೇ ಇರುತ್ತೆ ಎಲ್ಲಾನು. ನೀವೇನಾದರೂ ಈ ಕಡೆಯಿಂದ ಹಾಕಿದ್ರೆ ಅದು ಹಿಂಗೆ ಇಲ್ಲಿ ಬಿದ್ದು ಮತ್ತೆ ಇಲ್ಲೇ ಆಚೆಗಡೆ ಇರುತ್ತೆ ಅಷ್ಟೇ. ಸೊ ಆಚೆಗಡೆ ಇದ್ದಾಗ ಎಷ್ಟೊಂದು ಸಲ ವೇಸ್ಟ್ ಆಗುತ್ತೆ, ಅದು ಯೂಸ್ ಇರಲ್ಲ ಈ ಕಡೆಯಿಂದ ಆಚೆಗಡೆ ಬಿಡೋದು. ಸೊ ಒಳಗಡೆ ಇತ್ತು ಅಂದರೆ ನಿಮಗೆ ಕರೆಕ್ಟಾಗಿ ಚೈನ್ ಸ್ಮೂತಾಗಿರುತ್ತೆ ಅಂತ ಅಷ್ಟೇ, ಬಟ್ ಆಚೆಗಡೆಯಿಂದ ಒಂದು ಸ್ವಲ್ಪ ಡ್ರೈ ಆಗಿರಬಾರ್ದು, ಅದು ಕೊಚ್ಚೆಲ್ಲ ಕುತ್ಕೊಬಿಟ್ಟಿರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಲೂಬ್ನ ನೀವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂದರೆ ಜಾಯಿಂಟ್ಗಳು ಅಲ್ಲೆಲ್ಲ ಯೂಸ್ ಮಾಡ್ಬೋದು, ಮತ್ತು ಈ ಪೋರ್ಷನ್ ನೋಡಿದ್ರೆ ಕ್ಲಚ್ದು. ಸೊ ಇಲ್ಲೂ ಬೇಕಾದ ಯೂಸ್ ಮಾಡ್ಬೋದು, ಗ್ರೀಸು ಹಾಕೋಬೋದು. ನಾವು ಒಂದು ಸ್ವಲ್ಪ ಲೈಟಾಗಿ ಮಾಡಿದಾನ ನೋಡೋದಲ್ಲ ಚೈನ್ ಲೂಬ್ ಮಾಡಿದ್ನ. ಏನಿಲ್ಲ, ನಿಮಗೆ ನೆಕ್ಸ್ಟು ಕರೆಕ್ಟಾಗಿರೋದು ಒಂದು ಚೈನ್ ಲೂಬ್ ತೊಗೊಳ್ಳಿ, ಇಲ್ಲ ಅಂದರೆ ಯಾರೋ ಲೋಕಲ್ ಎಲ್ಲ ತೊಗೊಂಡು ಸುಮ್ಮನೆ ಹಾಳಾಗೋಗುತ್ತೆ, ಆಮೇಲೆ ಡ್ರೈ ಆಗೋಗುತ್ತೆ ಬೇಗ, ಆದಷ್ಟು ಬೇಗ. ನಿಮಗೆ ತುಂಬ ಕಿಲೋಮೀಟರ್ಸ್ಗೆಲ್ಲ ಬರೋಲ್ಲ, ಇದು ನಿಮಗೆ ಮಿನಿಮಮ್ ಒಂದು 5-6 ಸ್ಪ್ರೇ ಯೂಸ್ ಮಾಡ್ಬೋದು ಆರಾಮಾಗಿ. ಒಂದು 100-150 ಕಿಲೋಮೀಟರ್ಸ್ ಒಂದು ಸಲ ಲೂಬ್ ಮಾಡ್ಕೊಳ್ಳಿ. ಚೈನ್ ಲೂಬು ಕರೆಕ್ಟಾಗಿ ಮಾಡ್ಕೋತಾ ಇದ್ದರೆ ನಿಮ್ಮ ಸ್ಪ್ರಾಕೆಟ್ ಎಲ್ಲ ಚೆನ್ನಾಗಿರುತ್ತೆ. ಸೊ ನಮ್ಮ ಗಾಡಿ ಸ್ಪ್ರಾಕೆಟ್ ಎಲ್ಲ ಇನ್ನೂ ಹಂಗೆ ಕಡಕ್ಕಾಗಿ ಚೆನ್ನಾಗಿದೆ. ಸೊ ಆ ಥರ ಮೇಂಟೈನ್ ಮಾಡಿಕೊಂಡ್ರೆ ಗಾಡಿನೂ ಚೆನ್ನಾಗಿರುತ್ತೆ, ಗಾಡಿ ಹೆಲ್ತ್ ಚೆನ್ನಾಗಿರುತ್ತೆ. ನಿಮ್ಗೆ ಇವಾಗ ಬೈಕ್ ಬಗ್ಗೆ ಇಲ್ಲ ಕಾರ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು, ಇಲ್ಲ ಏನೋ ಪ್ರಾಡಕ್ಟ್ಸ್ ತೊಗೋಬೇಕು, ಲೈಕ್ ಟೈರ್ ತೊಗೋಬೇಕು, ಇಲ್ಲ ಚೈನ್ ಲೂಬ್ ತೊಗೋಬೇಕು, ಜಂಪ್ ಸ್ಟಾರ್ಟರ್ ತೊಗೋಬೇಕು, ಏನು ತೊಗೋಬೇಕು ಅಂತಲೂ ಟಾಕ್ ಬ್ಲಾಕಿಗೆ ಕೇಳ್ಬೋದು. ಅವ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ಅವ್ರದ್ದು ಪೇಜ್ ನೇಮು ಬರ್ತಾರೆ ನೋಡಿ. ನೀವು ಆರಾಮಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ತುಂಬ ಬೇಗ ಶಿಪ್ಪಿಂಗ್ ಮಾಡ್ತಾರೆ, ಆಮೇಲೆ ಒಳ್ಳೆ ಪ್ರೈಸಲ್ಲಿ ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದರೂ ಶಿಪ್ ಮಾಡ್ತಾರೆ. ಗುರು ತುಂಬ ಬೇಗ ರೆಸ್ಪಾನ್ಸು ಮಾಡ್ತಾರೆ ಪೇಜವರು, ಹೋಗಿ ಚೆಕ್ ಮಾಡಿ ನಿಮಗೇನೇ ಬೇಕಿದ್ದು ತೊಗೊಳ್ಳಿ. ಆಮೇಲೆ ಗಾಡಿನ ಯಾವತ್ತಿದ್ದು ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೆ ಕ್ವಾಲಿಟಿ ಐಟಮ್ಸ್ನ ಯೂಸ್ ಮಾಡಿ, ಲೋಕಲ್ಲು ಚೀಪ್ ಚೀಪ್ ಐಟಮ್ಸ್ ಎಲ್ಲ ಯೂಸ್ ಮಾಡಬೇಡಿ, ಕಮ್ಮಿಗೆ ಸಿಗುತ್ತೆ ಅಂತ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ಇನ್ನೊಂದು ವೀಡಿಯೋಲಿ ಮತ್ತೆ ಸಿಗೋಣ.